ಯಾರಲ್ಲ ಹುಡುಗಿ ಒಳ್ಳೆ ಜಿಂಕೆ ಹೊಡೆದಂಗೆ ಓಡ್ತಾವಳೆ? ರುದ್ರೇಗೌಡ್ರ ಮಗಳಣ್ಣ. ಹಂಗವ್ರು ಒಂದ್ ಕೈ ನೋಡ್ಲೇಬೇಕು. ಬೇಡಣ್ಣ. ಅಣ್ಣ ಬೇಡಣ್ಣ. ಕಮಲಿ ಕಮಲಿ, ದೀಪನ ಹಚ್ಚಸ್ ಎಲ್ಲಿಗೋಗ್ಬಿಟ್ಲಿ ಇವಳು? ಕಮಲಿ, ಏನಮ್ಮ ಹುಡುಗಾಟ ಇದ್ ನಿಂದು? ಅದ್ ಸರಿ, ಅದ್ಯಾಕೆ ಇಷ್ಟೊತ್ತಾದ್ರೂ ಮಲಗಿಲ್ಲ ನೀನು? ನೀನ್ ಕೊಡ್ಸಿರೋದ್ನೆಲ್ಲ ಹಾಕೊಂಡು ನಿಂಗೆ ಮೊದಲು ತೋರಿಸ್ಬೇಕು ಅಂತ ಸಂಜೆಯಿಂದ ಕಾಯ್ತಾ ಇದ್ದೀನಿ, ಗೊತ್ತಾ? ಸಂದಕ್ಕಿದ್ದೀನ? ಮಲ್ಗೆ ಹೂ ನಂಗಿದ್ಯಾ? ಅಮ್ಮ ನೋಡ್ದಂಗಾಯ್ತು. ಅದ್ ಸರಿ, ಹೊಸ ಬಳೆ ಕೊಡ್ಸೋದಿಲ್ಲ, ತೋರ್ಸ. ಎಲ್ಲಿ ತೋರ್ಸಮ್ಮ? ಹೋಗೋಣ. ಅಯ್ಯೋ ತೋರ್ಸಮ್ಮ ನೀನು. ಏನಮ್ಮ ಇದೆಲ್ಲ? ಅಷ್ಟು ಗೊತ್ತಾಗಿಲ್ವಾ ನಿನ್ ಹೆಸರು? ಅದು ಗೊತ್ತು, ಅದ್ಯಾಕಮ್ಮ ಹಿಂಗ್ ಮಾಡ್ಕೊಂಡೆ? ಎಷ್ಟು ನೋವಾಗಿರ್ಬೇಕು ನಿಂಗೆ. ಜಾತ್ರೆಗೆ ಹೋಗಿದ್ನಲ್ಲ, ಅಲ್ಲಿ ಎಲ್ರು ಅವ್ರವ್ರ ಅಪ್ಪನ ಹೆಸರು, ಅವ್ರ ಅಮ್ಮನ ಹೆಸರು, ಅವ್ರು ಇಷ್ಟಪಟ್ಟವ್ರ ಹೆಸರನ್ನೆಲ್ಲ ಅಚ್ಚೆ ಹಾಕ್ಸ್ಕೊತಾ ಇದ್ರು. ನನಗೆಲ್ಲ ನೀನೇ ಅಲ್ವಾ, ಅದಕ್ಕೆ ನಿನ್ನ ಹೆಸರು ಹಾಕ್ಸ್ಕೊಂಡೆ. ತಪ್ಪಾ? ತಪ್ಪಲ್ಲಮ್ಮ, ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಲ್ಲ, ಮತ್ತೆ ಯಾಕೆ ಆಚೆ? ಈಗೇನೋ ನನ್ನ ಜೊತೆನೇ ಇದೆಯಾ, ನಾಳೆ ನನ್ನ ಲಗ್ನ ಆದ್ಮೇಲೆ ನನ್ನ ಜೊತೆನೇ ಬರ್ತೀಯಾ? ಅಯ್ಯೋ ಉಚ್ಚಿ, ನಿನ್ ಜೊತೆಲಿ ಬರ್ದಿದ್ರೇನು, ನಾನು ಯಾವಾಗ್ಲೂ ನಿನ್ ಮನ್ಸಲ್ಲೇ ಇರ್ತೀನಲ್ವಾ? ನಮ್ಮ ಅಣ್ಣ ನನ್ನ ಮನ್ಸನಾಗಿರೋದು ನನ್ಗೆ ಮಾತ್ರ ಗೊತ್ತಾದ್ರೆ ಸಾಕಾ? ಬ್ಯಾರೆಯವ್ರಿಗೆಲ್ಲ ಗೊತ್ತಾಗೋದು ಬೇಡ್ವಾ? ಅದಕ್ಕೆ ಅಚ್ಚೆ ಹಾಕ್ಸ್ಕೊಂಡೆ. ಅಣ್ಣ, ಊಟ ಮಾಡ್ದ್ಯಾ? ಇಲ್ಲ, ಬಾ ಊಟ ಮಾಡೋಣ. ನಿಂದಿನ್ನೂ ಊಟ ಆಗಿಲ್ವಾ? ಅಯ್ಯೋ, ಎಂತ ಕೆಲ್ಸ ಆಯ್ತು. ನೀನ್ ದಣಿಗಳ ಮನೆ ಚೆನ್ನಾಗಿ ಊಟ ಮಾಡ್ಕೊಂಡ್ ಬರ್ತೀಯ ಅಂತ ನಾನ್ ಒಲೆನೇ ಹಚ್ಲಿಲ್ಲ. ಓಹೋ, ಅಡ್ಗೆನೇ ಮಾಡಿಲ್ವಾ? ದಣಿಗಳ ಮನೇಲಿ ಊಟ ಮಾಡ್ಕೊಂಡು ಹೋಗು ಅಂದ್ರು. ನಾನೇ ಇವತ್ತು ಹಬ್ಬ, ನನ್ ತಂಗಿ ಅಡ್ಗೆ ಮಾಡಿರ್ತಾಳೆ ಅನ್ಕೊಂಡ್ ಬಂದೆ. ತಣ್ಣೀರ್ ಬಟ್ಟೆನಾ? ಕಮ್ಲಿ, ದಣಿಯವ್ರ ಮನೆಗೆ ನಾವು ಊಟ ತರಕ್ ಹೋಯ್ತಿದೀವಿ, ನೀನು ಬತ್ತೀಯಾ? ಸ್ವಲ್ಪ ಇರೇ, ಬರ್ತೀನಿ. ಅಣ್ಣ, ದಣಿಗಳ ಮನೆಗೆ ಹೋಗಿ ಊಟ ತಗೊಂಡ್ ಬರ್ತೀನಿ, ಒಟ್ಟಿಗೆ ಊಟ ಮಾಡೋಣ. ನಿದ್ದೆ ಮಾಡಬೇಡ, ಬೇಗ ಬರ್ತೀನಿ. ಹಸಿವಿದ್ರೆ ನಿದ್ದೆ ಎಲ್ಲಮ್ಮ ಬರುತ್ತೆ, ದೊಡ್ಡ ಪಾತ್ರೆ ತಗೊಂಡೋಗು. ಸರಿ. ಅಮ್ಮೋರೇ, ಅಮ್ಮೋರೇ, ಊಟಕ್ಕೆ ಬಂದಿದ್ದೀವಿ. ಅಣ್ಣ ಏನು ತಿಂದಿಲ್ಲ.
ಹಾಕ್ಲಿಲ್ಲ ಅಂದ್ರೆ ಗೊತ್ತಾಗೋದಿಲ್ವಾ? ಖಾಲಿ ಆಯ್ತು, ಹೋಗೆ. ಚಂದ್ರಿ, ಯಾಕೆ ಇವಳಿಗೆ ಅನ್ನ ಹಾಕಿಲ್ಲ? ಹಾಕ್ಲಿಲ್ಲ. ಮುತ್ತು ಏನ್ ಹೇಳ್ದ ಗೊತ್ತಾ? ನನ್ ತಂಗಿ ಹಬ್ದಡ್ಗೆ ಮಾಡಿಟ್ಟವಳೆ ಅಂತ ಜಂಬ ಕೊಚ್ಕೊಂಡು ಹೋದ. ಈಗ ಊಟ ಯಾಕೆ ಬೇಕಂತೆ? ಇವಳಿಗೆ ಗೋಳಾಡ್ಸ್ತಿದ್ರೆ ನಿಂಗೆ ನಿದ್ದೆನೆ ಬರಲ್ವಾ? ಇವಳಿಗೆ ಇಲ್ಲೇ ಊಟ ಹಾಕು. ನೀವಿಬ್ರು ಹೋಗಿ ಮುತ್ತನ್ ಬರೋಕ್ ಹೇಳಿ. ಸರಿ. ಅಲ್ವೇ ಕಮ್ಲಿ, ನಿನ್ಗೇನ್ ಬುದ್ಧಿನೇ ಇಲ್ದೇನೆ? ನೀವಿಬ್ರು ಇಲ್ಲೇ ಬಂದು ಹೊಟ್ಟೆ ತುಂಬಾ ತಿನ್ಕೊಂಡು ಹೋಗೋದ್ ಬಿಟ್ಟು ತಗೊಂಡ್ ಹೋಗಿ ಯಾಕೆ ತಿನ್ಬೇಕು? ಹಿತ್ತಗ್ ಬಾ. ಕೂತ್ಕೋ ಕೂತ್ಕೋ. ಅಣ್ಣ ಕೊಡ್ಸದ್ನ ಇದ್ನೆಲ್ಲ ತಲೆ ಆಡ್ಸು, ತಲೆ ಆಡ್ಸು. ಜಾತ್ರೆ ಬೊಂಬೆ ಥರನೇ ಇದೆಯಾ? ಕಾಲ್ ಚಾಚು, ಕಾಲ್ ಚಾಚು. ಕಣ್ಮುಚ್ಚು, ಕಣ್ಮುಚ್ಚು ಒಂದೇ. ಕಣ್ಬಿಡು. ಈಗ ನೋಡು. ಹಾಯ್ ಗೆಜ್ಜೆ, ನನಗ ಇದು? ನಿನಗೆ. ಅಣ್ಣ ಕೇಳಿದ್ರು? ಅದಕ್ಕೆ ಯಾಕೆ ಹೆದರ್ತೀಯಾ? ನಿಮ್ಮ ಅಣ್ಣ ಏನು ಹುಲಿನ ಸಿಂಹನ? ಕೇಳಿದ್ರೆ ನಾ ಕೊಡಿಸ್ತೆ ಅಂತ ಹೇಳು. ಅಮ್ಮ ಕವಳಾಕಿ ತಾಯಿ. ಹಾಯ್, ನಮ್ಗೆ ಇಲ್ಲ ಅಂದ್ರೆ ಇವನ್ ಬೇರೆ. ಎಲ್ಲ ಮುಗ್ದೋಯ್ತು, ಹೋಗೋ. ಎಲ್ರು ಹಿಂಗೆ ಹೇಳಿ. ನಿಮ್ಮ ಅಣ್ಣ ಬಂದ. ಮುಚ್ಕೊ ಮುಚ್ಕೊ. ತೇಗೋದೆಲ್ಲ ಜೋರಾಗಿದೆ. ತೇಗೋದು ಅಷ್ಟೇ ಅಲ್ಲ, ಊಟನೂ ತುಂಬಾ ಜೋರಾಗಿತ್ತು. ನಮ್ಮ ಪಕ್ಕದ ಮನೆ ರಂಗಿ ಮಗಳಿಗೆ ಕಿವಿ ಚೂಚಿದ್ರಂತೆ. ಅದೇನ್ ರುಚಿಯಾಗಿತ್ತು ಗೊತ್ತಾ ಕೋಳಿ ಸಾರು. ಚಪ್ಪರ್ ಸಾಕ್ಬಿಟ್ಟೆ, ಕೈಯಲ್ಲಿ ವಾಸನೆ ಹೋಗಲ್ಲ ಅನ್ನತ್ತೆ. ಹೌದು, ನೀನೇನು ಊಟ ಮಾಡಿಲ್ವಾ? ನನ್ನ ಬಿಟ್ಟು ನೀನ್ ಯಾವತ್ತು ಊಟ ಮಾಡಲ್ವೇ? ಛೇ, ಈಗ ಅಡ್ಡ ಮಾತಾಡಿ ಮರ್ಯಾದೆ ತೆಗೆದ್ಬಿಡು. ಹೊಟ್ಟೆ ಖಾಲಿ ಇರುವಾಗ್ಲೇ ಈ ಜೋರು. ಇನ್ನು ಎಲೆ ಹಾಕಿದ್ರೆ ಮುಳೆ. ಮುಳೆ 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 ಹಾಕಿ. ತಿನ್ನೆ ಬೇಗ. ಏನು ಕೋಳಿ ಕೂಗ್ತಿದ್ಯಾ?
ಕಿಲಕಿಲ ನಗು ಹಸಿ ಪೈರಿಗೆ ಹಸಿವಿನ ಬಗೆ ಇಳಿಸುವೆ ಬೆಳದಿಂಗಳನ್ನು ಬೆಳಗಿನ ತನಕ ಜೊತೆಗಿರಲೆಂದು ತಿಳಿಸುವೆ ಹಿಮ ಹನಿಗಳ ಓಲಗದಲ್ಲಿ ಗಗನಕ್ಕೆ ಬಣ್ಣ ಬಳಿಸುವೆ ಉರಿಯೋ ಸೂರ್ಯನ ಮುಡಿಗೆ ಕೊಡೆಯ ಹಿಡಿದು ಬರುವೆ ನಿನಗೂ ತಾರೆಯ ಕರೆದು ಜಡೆಯ ಹೆಣೆದು ಬಿಡುವೆ ಜೊತೆಗಿರಲು ನೀ ದಿನ ಕುಣಿಸಿ ಬಿಡುವೆ ಜಗವನ ಜನುಮ ಜನುಮ ಬೆರೆತು ಇರಲು ತಾಯಿ ಮಡಿಲಲ್ಲಿ ಜನಿಸಿರುವೆನು ಚಿಲಿಪಿಲಿಯನ್ನು ಚಿಲಿಪಿಲಿಗಳ ಗರಿಗೆ ಧರಿಸಿ ಎದೆಯಲಿ ಪಿಲಿಪಿಲಿಯನ್ನು ಪಿಲಿಪಿಲಿಗಳ ಎದೆಯರಳಿಸಿ ಒಲವಲಿ ನೆನಪುಗಳಲ್ಲಿ ಕನಸುಗಳಲ್ಲಿ ತಿರುಗುವ ಒಲವಿದೆ ಒಲವಿನ ಅಲೆ ಅಲೆಗಳಲ್ಲಿ ಒಳ ಕರಗುವ ಚೆಲುವಿದೆ ಅಪರೂಪಗಳ ಅನುಬಂಧದಲ್ಲಿ ನನ್ನ ಮನಸ್ಸಿನ ಕಥೆಯಿದೆ ಪ್ರತಿ ನಡೆಯಲ್ಲಿ ಪ್ರತಿ ನುಡಿಯಲ್ಲಿ ಸ್ವರಲಯ ಜೊತೆ ಜೊತೆಯಿದೆ ಮುಗಿಲ ಎಲ್ಲಿ ನಡೆದಾಗಿ ಹೃದಯ ಚುಂಬಿಸಿರುವೆ ಸ್ವರ್ಗ ಸೀಮೆಗಳಿದಾಗಿ ಅವನ ಬಿಂಬಿಸಿರುವೆ ಜನುಮ ಎಂಬುದೊಂದೇ ಬದುಕು ಎಂಬುದೊಂದೇ ಒಲವು ಎಂಬುದೆಂದು ಒಂದೇ ನನ್ನ ಹೆಸರಲ್ಲಿ ನನ್ನ ಉಸಿರಲ್ಲಿ ಚಿಲಿಪಿಲಿಯಲ್ಲಿ ಚಿಲಿಪಿಲಿಗಳೇ ಚಿಲಿಪಿಲಿಯನ್ನು ಚಿಲಿಪಿಲಿಗಳೇ ಗರಿಗೆ ಧರಿಸಿ ಎದೆಯಲಿ ಪಿಲಿಪಿಲಿಯನ್ನು ಪಿಲಿಪಿಲಿಗಳೇ ಎದೆಯರಳಿಸಿ ಒಲವಲಿ ಜಿಗಿಯ ಒಲವಿನ ಹೊಸ ಕನಸು ಜೊತೆಯಿದೆ ಕನಸು ಜೊತೆಯಲ್ಲಿ ಒಂದು ಚೆಲುವ ಕಥೆಯಿದೆ ಇಲ್ಲಿ ಬದುಕು ಇರುವವರೆಗೂ ಬದುಕು ಎಳೆ ಮನಸ್ಸಿನ ಎಳೆ ಎಳೆ ಇದೆ ಚಿಲಿಪಿಲಿಯನ್ನು ಚಿಲಿಪಿಲಿಗಳೇ ಗರಿಗೆ ಧರಿಸಿ ಎದೆಯಲಿ ಪಿಲಿಪಿಲಿಯನ್ನು ಪಿಲಿಪಿಲಿಗಳೇ ಎದೆಯರಳಿಸಿ ಒಲವಲಿ ಸರಿ ಕೈ ತೊಳ್ಕೊಳಮ್ಮ ಅಣ್ಣ ಮೆತ್ಕಣ ಕೆಚ್ಚೆ ಮೇಲೆ ನೀರ್ ಬಿದ್ರೆ ತುಕ್ ಹಿಡಿಯಲ್ವಾ ಆ? ಹೊಟ್ಟೆಗಿಲ್ಲ ಅಂತ ನಿಮ್ಮನೆ ಬಾಗ್ಲು ಬಂದು ನಿಂತವ್ರಿಗೆ ಕಾಲಿಗೆ ಗೆಜ್ಜೆ ತೋರಿಸಿ ಅಂದ ನೋಡ್ತಿದ್ದೀರಾ ನಿಮ್ಮ ಅಣ್ಣದ ಋಣನೇ ನೀವು ತೀರ್ಸಕ್ಕಾಗ್ತಿಲ್ಲ ಇದೆಲ್ಲ ಯಾಕೆ ಅತಿ ಮಧುರ ಅನುರಾಗ ಯಾರ ಯಾರ ನೀನು ಎಲ್ಲಿದ್ದೀರಾ ತೀರಾ ನನ್ ಕಾಡ್ದಂಗ್ ಫಾಲೋ ಮಾಡ್ತೀಯ ಆಯ್ಕಟ್ಟಿನ ಜಾಗಕ್ಕೆ ಬಂದಿದ ತಕ್ಷಣನೇ ಟವಲ್ ಗುಬರ್ ಹಾಕಿ ನನ್ಗೆ ಎಕ್ಬಾರ್ದಂಗ್ ಎಕ್ತೀಯ ಇದು ಸೇರಿ ನೀನ್ ನನ್ ಬಿಟ್ಟು ಹೊಂಟಾಯ್ತಾ ಇರೋದು 14 ನೆಟ್ಟವಲ್ಲ ಎಲ್ಲಿದ್ದಿಲ್ಲ ನೀನು ಹಿಂಗ್ ಕುಸಿದ್ ಬಿದ್ದೋಗ್ಬಿಟ್ಟಿದ್ಯಾ ನಾನ್ ಕುಂತ್ಕೊಳ್ಳೋದೇ ಹಿಂಗಲ್ವಾ ಅಲ್ಲ ಯಾರೋ ಚೆನ್ನಾಗಿ ಓದಿತಾ ಇರೋ ಸೌಂಡ್ ಕೇಳಿಸ್ತಾ ಇತ್ತಲ್ಲ ಅದ ರೇಡಿಯೋದಲ್ಲಿ ಯಾವನೋ ಎಷ್ಟು ಚೆನ್ನಾಗ್ ತಾಳ ಆಗ್ತಾ ಇದ್ದ ಅಂತೀಯಾ ಅದು ತಾಳದ ತರ ಇರ್ಲಿಲ್ವೇ ಹೌದೌದು ತಪ್ಪು ತಾಳ ಆಗ್ತಾ ಇದ್ದ ತಪ್ಪು ತಾಳ ತಪ್ಪಿದ ತಾಳ ಸಿನಿಮಾ ಕಣ್ಣ 3 ಭಾಷೆಲು ಬಂದಿತ್ತಲ್ಲ 3 ಭಾಷೆಯಲ್ಲಿ ನಾ ನೋಡಿಲ್ಲಪ್ಪ ತಮಿಳಲ್ಲಿ ತಪ್ಪು ತಾಳಂಗೈ ತೆಲುಗುಲಿ ತಪ್ಪಿದ ತಾಳಮು ಕನ್ನಡದಲ್ಲಿ ತಪ್ಪಿದ ತಾಳ ಇಂಗ್ಲಿಷ್ ನಲ್ಲಿ ಬಾರ ಬಾ ಕುಬ್ರ ಕೆಂತೀನಿ ಕಳ್ಸ್ಕಲ್ಲ ನೀನ್ ಕಾಲಾಗಿರೋ ಜೋಡ ಪಟ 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 ಅಂತ ಹೊಡಿಲ್ಲ ಯಾಕಿಲ್ಲ ನನ್ ಜೀವ ಹಿಂಗ್ ತಿಂತಾ ಇದ್ದೀರಾ ನಿನ್ಗೆ ಯಾವನು ಹೊಡಿತಾ ಇದ್ದ ಅಂತ ನಾನು ನೋಡ್ಬಿಟ್ಟಲ್ಲ ನೋಡ್ಬಿಟ್ಟ ಯಾವನು ಅಂತ ಒಂದೇ ಒಂದ್ಕಿತ ಹೇಳ್ಬಿಡ ಮತ್ತೆ ಹೇಳೋದಿಲ್ಲ ಹೇಳಪ್ಪ ನನ್ ಚಿನ್ನು ನನ್ ಬಂಗಾರ ನನ್ ಸೌರನು ನನ್ ಮುತ್ತು ಹೇಳ ಹೇಳೋದಿಲ್ಲ ಹೇಳ್ದ ನಾನು ಹೇಳ್ಬಿಟ್ರೆ ಅವ್ನು ಹೊಡೆದು ನಿಲ್ಸ್ಬಿಡ್ತಾನಲ್ಲ
ರುದ್ರಗೌಡ್ರ ಗದ್ದೆ ಯಾವುದು? ಅಯ್ಯೋ ಹೆಸರಿಟ್ಟು ಕರಿಬಾರ್ದು, ಗೌಡ್ರೆ ಅಂದ್ರೆ ತಿಳಿತದೆ. ನಡ್ರಿ ನಡ್ರಿ ತೋರ್ಸೇನು. ಗೌಡ್ರಿಗೆ ಎಷ್ಟು ಎಕರೆ ಇದೆ? ಇಲ್ಲಿಂದ ಅಲ್ಲಿ ಗಂಟ ಒಂದು 50 ಎಕರೆ ಇದೆ ಸೋಮ್ಯಾರ. ಆ ಕಡೆದು? ಆ ಕಡೆಗೂ 75 ಎಕರೆ ಇದೆ. ಏಯ್ ಅಲ್ ನೋಡ್ರಿ, ಗೊಂಬೆ ಒಂದೇ ಕಡೆ ನಿಂತಿದ್ರೆ ತಲೆ ಮೇಲೆ ಕಾಗಿ ಕಕ್ಕ ಮಾಡುತ್ತೆ ಅಂತ ಓಡಾಡೋ ಗೊಂಬೆ ತಂದವ್ರಿ ಗೌಡ್ರು. ಒಂದ್ ನಿಮಿಷ, ಯಾಕೆ ಎಲ್ರು ನಗ್ತಿದ್ದಾರೆ? ಆ ಹುಡ್ಗಿ ಏನಂದ್ಲು? ಓ ಅದಾ, ಈ ಊರ್ನಾಗ ಪ್ಯಾಂಟ್ ಶರ್ಟ್ ಹಾಕೊಂಡಿರೋರು ಒಬ್ರಯ್ಯ, ಎರಡನೇವ್ರೆ ನೀವು. ಅದಕ್ಕೆ ನೋಡ್ ನಗ್ತಾವ್ರೆ. ಹಾಗಾದ್ರೆ ಮೊದಲನೇವ್ರು ಯಾರು? ಅಯ್ಯೋ ಶಿವನೇ, ಅಲ್ ನೋಡಿ. ಚೌಕ. ಈ ಕಮ್ಲಿ, ಹೊಸ್ದಾಗ್ ಬಂದಿರೋ ಆಫೀಸರು ಇವರೇ ಇರ್ಬೇಕು. ನೋಡಕ್ಕೂ ಚಂದಾಗವ್ರೆ ಕಣೆ. ಅಮ್ಮ ಅವ್ರಿಗೂ ಹೇಳ್ದೆ ಬಂದ್ಬಿಟ್ಟಿದ್ಯಾ. ದಣಿಗಳು ಗೊತ್ತಾದ್ರೆ ಬೇಜಾರು ಮಾಡ್ಕೋತಾರೆ ಏನೋ. ಏನಾಯ್ತು? ಅಯ್ಯೋ, ಚಪ್ಪಲಿ ಹಾಕೊಂಬರೋದಿಲ್ವಾ? ತಗೋ, ನನ್ನ ಚಪ್ಪಲಿ ಹಾಕೋ. ಪರವಾಗಿಲ್ಲ, ನಾನು ಹಾಗೆ ನಡೀತೀನಿ. ನನಗಿಲ್ಲೆಲ್ಲ ನಡೆದು ರೂಢಿ ಇದೆ, ನಿನಗಿಲ್ವಲ್ಲ? ತಗೋ ಹಾಕು. ಏನು ಯೋಚನೆ ಮಾಡ್ತಿದ್ಯಾ? ಹೊರಟಾಗಿದೆ ಅಂತನಾ? ಸ್ವಲ್ಪ ದೂರ ತಾನೆ, ಹಾಕು. ಪರವಾಗಿಲ್ಲ, ಹಾಕೊಂಬಾ. ಮುದ್ದು, ನನ್ನ ಮೇಲೆ ಯಾಕೆ ಇಷ್ಟೊಂದು ಅಕ್ರೆ? ಚಿಕ್ಕ ವಯಸ್ಸಿಂದ ನಾನೇನ ನೋಡ್ತಾ ಇದ್ದೀನಿ. ನಮ್ಮ ದಣಿ ಮಗಳ ಮೇಲೆ ಅಕ್ರೆ ಇಲ್ದಿರತ್ತಾ? ಹಾಗಾದ್ರೆ ನನ್ನ ಆಸೆನೆಲ್ಲ ನೆರವೇರಿಸ್ತೀಯಾ? ನಮ್ಮ ಚಂದ್ರಿ ಕೇಳಿದ್ಮೇಲೆ ನೆರವೇರಿಸ್ತಿರ್ತೀನಾ? ಅದೇನು ಹೇಳು. ನಿಜವಾಗ್ಲೂ? ನಿಜವಾಗ್ಲು. ಕಡೆವರೆಗೂ ನನಗಿಷ್ಟ ಆಗೋ ಹಾಗೆ ನಡ್ಕೋತೀಯಾ? ಓ, ಅದೇಗಾಗುತ್ತೆ? ಅಪ್ಪ ನನಗೆ ಮದುವೆ ಮಾಡಿದ್ರೆ ನಾನು ಬೇರೆ ಊರಿಗೆ ಹೊರಟೋಗ್ತೀನಲ್ಲ. ಅರೆ, ಅದಕ್ಕೆ ಯಾಕೆ ಕಳ್ತಿದ್ಯಾ? ನಿನಗೆ ಒಳ್ಳೆ ಸೂರ್ಯನಂತ ಗಂಡ ಸಿಗ್ತಾನೆ, ನಿನ್ನ ರಾಣಿಯಂಗೆ ನೋಡ್ಕೋತಾನೆ. ಆಮೇಲೆ ನಿನಗೆ ನಾವ್ಯಾರು ಜ್ಞಾಪಕ ಬರೋದಿಲ್ಲ. ಬಾಬಾ ಮುತ್ತು, ನನಗೆ ನೀನು ಬೇಕು. ಸಾಯೋವರೆಗೂ ನಾನು ನಿನ್ನ ಜೊತೆಲೇ ಇರಬೇಕು. ನನ್ನ ಆಸೆ ನೆರವೇರಿಸ್ತೀಯಾ? ಮುತ್ತು, ನನಗೆ ಚಪ್ಪಲಿ ಕೊಟ್ಟಿದ್ದಕ್ಕೆ ತಾನೇ ಹೀಗಾಯ್ತು. ಹಾಕೋ. ನನಗಿದೆಲ್ಲ ಅಭ್ಯಾಸ ಇದೆ, ನೀನು ಹಾಕು. ನಡಿ. ಬೇಡ, ನಿನ್ ಚಪ್ಪಲಿ ಕಡಿಯುತ್ತೆ. ನೋಡಿದ್ಯಾ, ನನ್ನ ಚಪ್ಪಲಿ ಕೂಡ ನಿನ್ಗೆ ಆಗೋದಿಲ್ಲ. ಇನ್ನು ನಾವಿಬ್ರು ಜೊತೆ ಸೇರಿ ಬಾಳಕ್ಕಾಗತ್ತಾ? ಏನು ಮಾತಾಡ್ತಿದ್ಯಾ ಅಂತ ಯೋಚನೆ ಮಾಡಿ ಮಾತಾಡ್ತಿದ್ಯಾ ಚಂದ್ರಿ? ಪ್ರೀತ್ಸವ್ರು ಒಂದೇ ಜಾತಿನವ್ರಾದರೂ ಈ ಊರಿನಲ್ಲಿ ಬದುಕಕ್ಕೆ ಬಿಡೋದಿಲ್ಲ. ಅಂಥದ್ರಲ್ಲಿ ನನ್ನ ಜಾತಿನೇ ಬೇರೆ, ನಿನ್ನ ಜಾತಿನೇ ಬೇರೆ. ನಿಮ್ಮ ಮನೆ ಹೊಸಲು ಕೂಡ ದಾಟಕ್ಕೆ ಹೋಗ್ತಿಲ್ದ್ರೆ ನನ್ನನ್ನು ಪ್ರೀತ್ಸೋ ತಪ್ಪಲ್ವಾ? ನಿಮ್ಮ ಮುಂದೆ ಕೈ ಕಟ್ಟಿ ನಿಂತ್ಕೊಳ್ಳೋನ್ನ ಕಟ್ಕೋಬೇಕಂತ ಆಸೆ ಪಡೋದು ತಪ್ಪಲ್ವಾ? ಅರಮನೆಯಲ್ಲಿರೋ ಗಿಣಿ ನೀನು ಗುಡ್ಸಲ್ಲಿ ಬಂದಿರಬೇಕು ಅಂತ ಆಸೆ ಪಡೋದು ತಪ್ಪು. ನಿನ್ನ ಮನಸ್ಸಲ್ಲಿ ಹುಟ್ಟಿರೋದು ಪ್ರೀತಿಯನ್ನು ಹೂವು ಅಲ್ಲ, ಮುಳ್ಳು. ಅದು ನಿನ್ನನ್ನೇ ಚುಚ್ಚಕ್ಕೆ ಮುಂಚೆ ದಯವಿಟ್ಟು ಅದನ್ನು ಕಿತ್ವಿ ಸಾಕು. ಆಗ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು. ಅರಮನೆಯಲ್ಲಿರೋ ಗಿಣಿ ನೀನು ಗುಡ್ಸಲ್ಲಿ ಬಂದಿರಬೇಕು ಅಂತ ಆಸೆ ಪಡೋದು ತಪ್ಪು. ನಿನ್ನ ಮನಸ್ಸಲ್ಲಿ ಹುಟ್ಟಿರೋದು ಪ್ರೀತಿಯನ್ನು ಹೂವು ಅಲ್ಲ, ಮುಳ್ಳು. ಲಕ್ಷ್ಮಿ, ಎಲ್ಲಾರ್ಗೆ ತಗೊಂಬಾ. ಊಟ ಮಾಡಿದ್ಯಾ? ನಿದ್ದೆ ಮಾಡ್ಲಿಲ್ಲ? ಜೋಗಳ ಹಾಡ್ಬೇಕಾ? ನಾನು ಹಾಡಿದ್ರೆ ಚೆನ್ನಾಗಿರಲ್ಲ ಕಣೋ. ಯಾಕೋ ಗೊತ್ತಿಲ್ಲಪ್ಪ, ನಿದ್ದೆನೆ ಬರ್ತಿಲ್ಲ.
ಅದಕ್ಕೆ ತಾಂಬೂಲ ಕೊಡೋಣ ಅಂತ ಬಂದೆ. ಏನೋ ಕೇಳ್ಬೇಕು ಅಂತಿದ್ಯಾ? ಕೇಳು. ಈ ಮನೆ ನನ್ಗೇನು ಕೆಲಸ ಮಾಡೋಕೆ ಬಿಡೋಲ್ಲಪ್ಪ. ನಿನಗೆ ಯಾಕೋ ಕೆಲ್ಸ? ತಿನ್ನೋದು ಮಲಗೋದು ಬೋರಪ್ಪ. ಮದುವೆ ಮಾಡ್ಕೋ, ಇನ್ನೇನ್ ಮಾಡು ಅಂತೀಯ? ಕೆಲಸ ಬೇಕು. ಏನ್ ಕೆಲಸ ಮಾಡ್ತೀಯ? ನಾನು ನಾಳೆಯಿಂದ ಹೊಲತಾವ ಬಂದು ಕೆಲಸ ಮಾಡ್ತೀನಪ್ಪ. ಲೇ ಪುಟ್ಟ, ನೀನ್ ಹೊಲಕ್ಕೋ ಕೆಲಸ ಮಾಡಿ ತಿನ್ನೋ ಕಷ್ಟ ನನಗಿಲ್ಲ. ನೀನೆಲ್ಲೂ ಹೋಗ್ಬೇಡ, ಬೆಳೆದ ಮಕ್ಕಳು ಹೊರಗಡೆ ಹೋಗ್ಬಾರ್ದು. ಏನೂ ಆಗಲ್ಲ, ಅಲ್ಲಿಗೆ ಬಂದು ನಾನೇನು ಕೆಲಸ ಮಾಡಲ್ಲ. ನಿನ್ ಮಗಳಲ್ವಾ, ಎಲ್ರಿಗೂ ರೋಪ್ ಹಾಕಿ ಕೆಲಸ ಮಾಡಿಸ್ತೀನಿ. ರೋಪ್ ಹಾಕಿ? ಹೊಲದಲ್ಲಿ ಬಿಸಿಲು ಹೆಂಗಿರುತ್ತೆ ಗೊತ್ತಾ ನಿಂಗೆ? ಗೊತ್ತು. ಬಿಸ್ಲಿಗೆ ನಾನೇನು ಕರ್ಗೋಗಲ್ಲ. ಇಡೀ ದಿನ ಈ ಅಮ್ಮನ ಮುದ್ದಿ ಅಜ್ಜಿ ಮುದ್ದಿ ನೋಡಿ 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 ಬೇಜಾರು. ಸರಿ ಸರಿ, ರಾತ್ರಿ ಹೊತ್ತಾಯ್ತು, ಮಲಗೋಗಿ ಬೆಳಗ್ಗೆ ನೋಡೋಣ. ಚಂದ್ರಿ, ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಊಟದ ಹೊತ್ತಕ್ಕೆ ಬಂದ್ಬಿಡು. ಒಳ್ಳೆ ಅಪ್ಪ. ಏನಾಯ್ತು ಏನಾಯ್ತು? ಬಂದು ರಾಮನ್ ಗುಡಿಸ್ಲಿಕ್ಕೆ ಬೆಂಕಿ ಇಟ್ಬಿಟ್ಟ. ಏನಾಯ್ತು ಏನಾಯ್ತು? ಹೋಗಿದ್ದಕ್ಕೆ ಅವನಿಗೆ ಚಾಕು ಚುಚ್ಬಿಟ್ಟು ಓಡೋಗ್ಬಿಟ್ಟ ದಣಿ. ಇವ್ನು ಡಾಕ್ಟರ್ ಕರ್ಕೊಂಡೋಗಿ. ಹಾಗೆ ಏನಿದ್ರು ಒಬ್ಬೊಬ್ಬರಾಗ ಮಾತಾಡಿ. ಹಬ್ಬ ತಪ್ಪಿದ್ರು ಹೋಳಿಗೆ ಊಟ ತಪ್ಪಕ್ಕೆಲ್ಲ ತಣಿ. ಅವನೇನಾದ್ರು ಸಿಕ್ಕಿದ್ರೆ ಪೊಲೀಸರಿಗೆ ಇಟ್ಕೊಡ್ಬೇಕು. ಅವ್ನು ಹೆಂಗ್ ಹಿಡಿದ್ಕೊಡೋದಯ್ಯ? ಅವ್ನು ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಯಾರಿಗೂ ಗೊತ್ತಾಗ್ತಿಲ್ಲ. ಯಾಕೆ ಗೊತ್ತಾಗಕ್ಕಿಲ್ಲ ದಣಿ? ಅವ್ರ ಅಪ್ಪ ಅವ್ನು ಹಿಡಿದು ಪೊಲೀಸ್ನವ್ರಿಗೆ ಕೊಟ್ರೆ ತಾನೇ ಬರ್ತಾನೆ. ದಣಿ ದಣಿ, ದಣಿ ದಣಿ. ದಣಿ ಅವನ್ನ ಎತ್ತ ತಪ್ಪಿಗೆ ದಿನಾ ಕಣ್ಣೀರಲ್ಲಿ ಕೈ ತೊಳಿತಿದೀವಿ ದಣಿ. ಅವ್ನ್ ನೀವು ಊರ್ ಬಿಟ್ಟು ಓಡಿಸ್ದಾಗ್ಲೆ ನಮ್ ಪಾಲ್ಗೆ ಒಂದ್ ಸತ್ತ ಅಂತ ತಿಳ್ಕೊಂಡಿದೀವಿ ದಣಿ. ಅವನೇನಾರ ನಮ್ ಕಣ್ಣಿಗೆ ಬಿದ್ರೆ ಅವನ್ ತಲೆ ಕಡ್ದು ನಿಮ್ ಪಾದದ ಬುಡ್ದಾಗಿರ್ತೀವಿ ದಣಿ. ಸರಿ ಸರಿ, ಅವನು ಮಾಡಿ ತಪ್ಪಿಗೆ ನೀವೇನ್ ಮಾಡ್ತೀರಿ? ನೀವು ಹೊರಡಿ. ಏಯ್, ಮನೇಲಿ ಹೆಂಡತಿ ಮಕ್ಳು ಕಾಯ್ತಿರ್ತಾರೆ, ಎಲ್ಲ ಮನೆಗೆ ಹೋಗಿ, ಎಲ್ಲ ಬೆಳಗ್ಗೆ ಮಾತಾಡ್ಕೊಂಡು ಹೊರಡಿ ಹೊರಡಿ. ನೀವು ಹೋಗಮ್ಮ. ಇಲ್ಲಿವರೆಗೂ 50 ಟವಲ್ ಬಂದಾಗೋಯ್ತು. ಇನ್ನು ಎಷ್ಟು? ಹಾಳಾದು ಎಲ್ಲಾರ್ಗೂ. ಮೂಲ ವ್ಯಾಧಿ ಯಾವ ವ್ಯಾಧಿ ಅಂತ ಬಂದ್ರೆ ನನ್ಗೆ ಈ ಬಟ್ಟೆ ವ್ಯಾಧಿ ಬಂದು ಅಟ್ಕಾಯಿಸ್ಕೊಂಡ್ಬಿಡ್ತಲ್ಲ. ಎಲ್ರೂ ಓಡಾಡಕ್ಕೆ ಸರ್ವತ್ಗೆ ಎದುರ್ಕೊಂಡ್ರೆ ನಾನು ಆಗ್ಲತ್ತೇ ಎದುರ್ಕೊಳಂಗಾಗೋಯ್ತಲ್ಲ ನನ್ನ ಬಾಳೆವು. ಲೇ, ನೀನ್ ಯಾರ? ಎಲ್ಲಿದ್ದೀರಾ? ಯಾರ ನೀನ್? ಯಾರ? ನನ್ ಯಾಕ್ಲಾ ಹಿಂಗ್ ಕಾಡ್ತಾ ಇದ್ಯಾ? ನಾನು ಯಾವ ಜನ್ಮದಲ್ಲಿ ಏನ್ ತೆಪ್ಪ ಮಾಡಿದ್ದೆ ಅಂತ ನಾನು ಹಿಡ್ಕೊಂಡು ಹಿಂಗೆ ಹಿಂಗ್ತಾ ಇದ್ದಿಲ್ಲ. ಮಕ್ಕದ ಮೇಲೆ ಒಂದು ಅರಿವೆ ಬಿದ್ರು ಸಾಕು, ಒಳ್ಳೆ ಚೇಳ್ ಕಷ್ಟದಂಗೆ ಹರ್ಚ್ಕೊಂಡ್ಬಿಡ್ತೀನಲ್ಲ. ಹೆಂಗಿದ್ದವನು ಬಾಳು ಹೆಂಗಾಗೋಯ್ತು, ಎಕ್ಕುಟ್ಟೋಯ್ತು. ಛ ಟವಲ್ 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 ಟವಲ್. ನಿನ್ನೆ ಹಾಕೊಂಡಿದ್ ಬಟ್ಟೆನೆ ಸಂತಕ್ಕಿತ್ತಲ್ಲ, ಯಾಕೆ ಬದಲಾಯಿಸ್ದೆ? ಬದಲಾಯಿಸಕ್ಕೆ ಬೇರೆ ಇದ್ರೆ ತಾನೆ. ಒಂದ್ ವಾರದಿಂದ ಇದನ್ನೇ ಹಾಕೊಂಡಿವ್ನಿ.
ನಿಮ್ಗೆ ಪಂಚೆ ಸಂದ ಕಾಣಕ್ಕಿಲ್ಲ. ಆ ಪಂಚನ? ಓ ಆಫೀಸರ್ಗೆ ಗಳ ಆಗ್ತಿದ್ಯಾ? ಓಯ್ ನನ್ ನೋಡಿ ಏನ್ ಮಾತಾಡಿದ್ದು? ಆ ನಿನ್ ನೋಡಿ ಯಾರು ಮಾತಾಡಿದ್ದು? ನಾನು ಅದನ್ನ ನೋಡಿ ಮಾತಾಡಿದ್ದು. ಏಯ್ ತಮಾಷೆ ಮಾಡಿ ನಗಕ್ಕೆ ನಾನೇನ್ ವೇಷ ಹಾಕೊಂಡಿದ್ದೀನಾ? ವೇಷ ಅಲ್ವಾ ಮತ್ತೆ, ಹಿಂಗ ಪಂಚೆ ಕಟ್ಟದು ನೆಲ ಗುಡ್ಸಂಗೆ. ಇಲ್ಲಿಗ್ ಬರ ಬದ್ಲು ಬೀದಿಗಾದ್ರೂ ಹೋಗಿದ್ದಿದ್ರೆ ಕಸನಾರು ಹೋಗಿರೋದು. ಮೌನ ತೆಗಿತಾಳೆ. ಹೌದು, ಹೀಗ್ ತಮಾಷೆಯಾಗಿ ಮಾತಾಡ್ತಿಯಲ್ಲ, ಏನೇನ್ ಹೆಸರು? ನನ್ನ ಹೆಸ್ರಾ? ಅಲ್ಲಿ ಕಾಣ್ತೈತಲ್ಲ ಅದೇನ್ ಹೇಳು? ತಾವರೆಕೆರೆ. ತಾವರೆಕೆರೆ ಯಾಕೆ? ಕೆರೆ ಇಲ್ದಿದ್ರೆ ಏನಿರ್ತೈತೆ? ಕೆರೆ ಇಲ್ಲ ಅಂದ್ರೆ ಜಮೀನಿರತ್ತೆ, ಅಲ್ಲಿ ನೀವೆಲ್ಲ ಕೆಲಸ ಮಾಡ್ತಿರ್ತೀರಾ. ಅದಕ್ಕೆ ಪ್ಯಾಟವ್ರಿಗೆ ಬುದ್ಧಿ ಇಲ್ಲ ಅನ್ನೋದು. ತಾವರೆಕೆರೆಯಾಗೆ ಕೆರೆ ಇಲ್ದಿದ್ರೆ ತಾವರೆ ಇರ್ತೈತೆ. ತಾವರೆಗೆ ಇನ್ನೊಂದು ಹೆಸರು ಕಮಲಿ. ಕಮಲಿನೇ ನನ್ನ ಹೆಸರು. ಏನಜ್ಜಿ ಕೆಲಸ ಮಾಡೋದ್ ಬಿಟ್ಬಿಟ್ಟು ಎಲ್ಲ ಹೇಳ್ಕೊಂಡು ಕೂತಿದ್ಯಲ್ಲ? ವಯಸ್ಸು ಹುಡುಗಿರೆ ಸುಸ್ತಾತು ಅಂತ ಕೂತ್ಕತಾರೆ ಅಂತದ್ರಾಗೆ ನನ್ ಕೇಳಕ್ ಬಂದ್ಬಿಟ್ಟ. ಹೋಗ್ಲಾ ಮುತ್ತು, ಒಂದ್ ಹಾಡು ಹಾಡು ಮುತ್ತು. ನಿನ್ ಹಾಡು ಕೇಳಿದ್ರೆ ಆಯಾಸ ಎಲ್ಲ ಹೊಂಟೈತೆ. ನಾನು ಹಾಡು ಹೇಳಿದ್ರೆ ಕೆಲಸ ಎಲ್ಲ ನಿಂತೋಗುತ್ತೆ. ಸುಮ್ಮನೆ ನಿಮ್ ಕೆಲಸ ಮಾಡ್ರಿ. ಪರವಾಗಿಲ್ಲ, ಹಾಡು ಮುತ್ತು, ಹಾಡು ಮುತ್ತು. ಕೆಸರು ಗದ್ದೆಯ ಕೆರಗಿದಾಗ ನೀರು ಉಕ್ಕಿತು ಉಕ್ಕಿತು, ಉಕ್ಕಿದ ನೀರ ಒಳಗಿನಿಂದ ಸಿಗಡಿ ಮೀನು ಎಗರಿತು. ಸಿಗಡಿ ಮೀನು ಚಿಂತಾಮಣಿಯ ರಬಿಕೆಯೊಳಗೆ ಬಿದ್ದಿತು. ಕೊಂಡಿ ಇಲ್ಲದೆ ಗಾಳವಿಲ್ಲದೆ, ಕೊಂಡಿ ಇಲ್ಲದೆ ಗಾಳವಿಲ್ಲದೆ ಜಾಣನ ಕೈರವಿಗೆ ತಂದಾನ ತಂದನಾನ ಹೈನ ಐ ಜನಪದ ಅನ್ನೋದು ನಮ್ಮ ಜೀವ, ಪದ ಪದ ಹೇಳುವುದು ನನ್ನೆದೆ ಒಲವ. ಮಾತಿಗೆ ಮನಸ್ಸನ್ನ ನೀಡೋದೆ ಒಗಟು, ಹಾಡುವೆ ನಿಜವಾದ ಹಾಡು. ಭಾಷೆಗೆ ಹೃದಯನ ಬರೆಯೋದೆ ಒಗಟು, ಬರೆಯುವೆ ನಿಜವಾದ ಹಾಡು. ಜನಪದ ಅನ್ನೋದು ನಮಗೂ ಜೀವ, ಪದ ಪದ ಬಿಡಿಸಿದರೆ ಮಲ್ಲೆ ಹೂವ. ಮನಸ್ಸಿನ ಮಾತನ್ನ ಹಾಡೋದೆ ಒಗಟು, ಹಾಡಲು ಶುರು ಮಾಡು ಹಾಡು. ಭಾಷೆಯನ್ನ ಬಿಡಿಸೋದೆ ಒಗಟು, ಬಿಡಿಸಲು ಶುರು ಮಾಡು ಹಾಡು. ಹುಣ್ಣಿಮೆ ಕಂಡಾಗ ಕೋಕೋ ಅಲೆಗಳ ಹಿಡಿಯೋಕೆ ಸಾಧ್ಯನ ಮೈನ. ನೋಡೆರಡು ಮುದ್ದು ಮರಿ, ಹಣೆ ಬರ ಇಲ್ಲೇನೆ ನಡೆಯುತ್ತ ಸುಮ್ಮನೆ ಮರಿ. ಜನಪದ ಅನ್ನೋದು ನಮಗೂ ಜೀವ, ಪದ ಪದ ಬಿಡಿಸಿದರೆ ಮಲ್ಲೆ ಹೂವ. ಮಾತಿಗೆ ಮನಸ್ಸನ್ನ ನೀಡೋದೆ ಒಗಟು, ಹಾಡುವೆ ನಿಜವಾದ ಹಾಡು. ಹೃದಯದ ಭಾಷೆನ ಬಿಡಿಸೋದೆ ಒಗಟು, ಬಿಡಿಸಲು ಶುರು ಮಾಡು ಹಾಡು.
ಚಿನ್ನಾರಿ ಚಿನ್ನಾರಿ ಮೈನ ಗಾಳಿಯೊಂದೇ ಹಠಮಾರಿ ಹಠಮಾರಿ ಜಾಣ ಆಗೋದನ್ನೇ ಆಗೋಕೆ ನೆನಿಬೇಕು ಹೆಣ್ಣೆ ಹೆಣ್ಣೆ ಅನ್ನೋರ್ಗೆ ಬದುಕಿಲ್ಲ ನನ್ನ ಕಣ್ಣೇ ನಿಂದಾರಿ ನಂದಲ್ಲ ನನ್ನ ದಾರಿ ನಿಂಗಾಗತ್ತೆ ರಾಣಿ ರಾಣಿ ಜನಪದ ಅನ್ನೋದು ನಮ್ಮ ಜೀವ ಪದ ಪದ ಹೇಳುವುದು ನನ್ನೆದೆ ಒಲವ ಜನಪದ ಅನ್ನೋದು ನಮಗೂ ಜೀವ ಪದ ಪದ ಬಿಡಿಸಿದರೆ ಮಲ್ಲೆ ಹೂವ ಹೈ ಹೈ ಲೇ ಮುತ್ತ ಏನ್ದನಿ ಆ ಆಫೀಸರ್ ಹೆಂಗೆ ಯಾಕ್ದನಿ ತರ್ಲೆಗಿರ್ಲೆ ಮಾಡ್ದ ಚಾಚಾ ಅವನ್ ಹೆಂಗೆ ಅಂತ ಸ್ವಲ್ಪ ತರಲೆ ತರನೇ ಕಾಣ್ತಾನೆ ಹಾ ಆಳುಗಳ ಕೈಲಿ ಹೆಂಗ್ ಕೆಲಸ ಮಾಡ್ತಾನೆ ಅಂದ್ರೆ ಬೆನ್ ನೆಟ್ಟಗ್ ಮಾಡಕ್ಕೂ ಬಿಡಲ್ಲ ಅಂತಾನೆ